ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಹೊಸ ಬ್ಲಾಗಿಗೆ ಸ್ವಾಗತ. ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಿದ್ರು, ಡ್ರೋನ್ ತಗೊಂಡಿದ್ಯಾ, ಡ್ರೋನ್ ಬ್ಲಾಗ್ಸ್ ಯಾವಾಗ ಬರ್ತದೆ ಅಂತ. ನಾನು ಫ್ಲೈ ಎಲ್ಲ ಮಾಡಿದ್ದೀನಿ, ಬಟ್ ಫಸ್ಟ್ ಟೈಮ್ ಫ್ಲೈ ಮಾಡಬೇಕಾದ್ರೆ ಏನು ಅಂಥ ಒಳ್ಳೆ ಶಾರ್ಟ್ಸ್ ತೆಗಿಲಿಕ್ಕಾಗಿಲ್ಲ. ಯಾಕೆಂದರೆ ಬಿಗಿನರ್ ನಾನು ಡ್ರೋನಲ್ಲಿ, ಸೊ ಅದಕ್ಕೋಸ್ಕರ ಅಂತ ಒಳ್ಳೆ ಶಾರ್ಟ್ಸ್ ಸಿಗಲಿಲ್ಲ. ಅದಕ್ಕೆ ನಾನು ಅಪ್ಲೋಡ್ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಆಮೇಲೆ ಮತ್ತೆ ಇನ್ನೊಂದು ವಿಷಯ ಏನಾಯಿತು ಅಂತ ಹೇಳಿದ್ರೆ, ಮೊನ್ನೆ ಆ ಕಡೆ ಕೇರಳ ಕಡೆ ಹೋಗ್ಬೇಕಾದ್ರೆ ಡ್ರೋನ್ ತಗೊಂಡು ಹೋಗಿದ್ದೆ, ಫಾಲ್ಸ್ ಹತ್ರ ಎಲ್ಲ ತೆಗೆಯುವ ಒಳ್ಳೆ ಸೀನರಿಗಳನ್ನ ಅಂತ. ಬಟ್ ಅಲ್ಲೇನಾಯಿತು ಅಂದರೆ, ಪಾರ್ಕಿಂಗ್ ಮಾಡಲಿಕ್ಕೆ ನಮಗೆ ಪೊಲೀಸ್ನವರು ಅವಕಾಶನೇ ಕೊಡಲಿಲ್ಲ, ಅದಕ್ಕೆ ತೆಗಿಲಿಕ್ಕೆ ಆಗಲಿಲ್ಲ. ಆಮೇಲೆ ಬರ್ತಾ ನಮ್ಮ ಊರ ಮೇಲೆ, ಪೆರಾಜೆ ಮೇಲೆ ಬಂದೆ. ಅಲ್ಲಿ ನಾನು ದೇವಸ್ಥಾನದ್ದು ಫೋಟೋ ಒಂದು ಹಾಕಿದ ಚೂರು ವೈರಲ್ ಆಯಿತು ಎಲ್ಲ ಕಡೆ. ಸೊ ಅಲ್ಲಿ ನಾನು ಕೆಲವು ವಿಜುವಲ್ಸ್ ತೆಗೆದಿದ್ದೀನಿ ಅಂತಾರೆ, ಏರಿಯಲ್ ವ್ಯೂ, ಡ್ರೋನ್ ವ್ಯೂನ ತೆಗೆದಿದ್ದೀನಿ ನಾನು. ಟೆಂಪಲ್ಗೆ, ಪೆರಾಜೆ ಟೆಂಪಲ್ಗೆ ಸಂಬಂಧಪಟ್ಟ ಶಾರ್ಟ್ ಅದು. ಅದನ್ನ ನಾನೀಗ ಈ ವ್ಲಾಗಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈ ವ್ಲಾಗಲ್ಲಿ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ ಒಬ್ಬ ಟಿ ವಿನಲ್ಲಿ ವರ್ಕ್ ಮಾಡ್ತಿದ್ದಾನೆ, ಅವನು ಈ ವಿಡಿಯೋನ ಎಡಿಟ್ ಮಾಡ್ತಿರೋದು. ಸೊ ಅವನಿಗೆ ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ತಾ, ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಥ್ಯಾಂಕ್ ಯು. ಮುಂದೆ ನಿಮಗೆ ಡ್ರೋನ್ ವ್ಯೂದು ವಿಜುವಲ್ಸ್ ಬರ್ತದೆ, ಫುಲ್ ವಿಡಿಯೋ ನೋಡಿ. ಥ್ಯಾಂಕ್ ಯು.